ओके, एम आई ऑडिबल स्टूडेंट? ओके, गुड मॉर्निंग डियर स्टूडेंट्स, लेट अस बिगिन विद आवर क्लास. सो हियर वी हैव विद द सेकंड इलस्ट्रेशन. होप यू आर क्लियर विद यस्टरडे सम. सो आई हैव गिवन वन मोर इलस्ट्रेशन ओवर हियर. विल बिगिन विद दिस. गिव द जर्नल एंट्रीज फॉर द फॉलोइंग फॉर द इश्यू ऑफ डिबेंचर्स. फर्स्ट कंडीशन, इश्यू ऑफ रुपीज 2 lakh 10% डिबेंचर्स ऑफ रुपीज 100 ईच एट पार एंड रिडीमेबल एट अ प्रीमियम ऑफ 5%. Now the first we know the debentures can be issued in 3 different situation. One is at par, second one is a premium, third one is at a discount. But redemption can happen in only 2 ways, that is one is under par and second one is a premium. Now first condition they had given, issue of 2 lakh debenture of 10%, 100 each, face value they had given 100 and it is issued at par. What do you mean by par? We know the meaning of par. Par is nothing but face value. Kindly mute your audio, students. Okay, now as we know, what is the meaning of par? Par is nothing but the face value. Okay, now here, what is the face value of a share? The face value of a share is 100. How much money the company is supposed to receive? 2 lakh rupees. Samali en helidare, company 2 lakhs idu debentures anna issue maadide. The name of a debenture will be 10% debentures anta heli hesru. Issue maadirudu yavudralli? Par alli anta helidre face value alli. That means the debenture holder will invest 2 lakh rupees to the business. Now, what happened to the redemption? Redemption is nothing but repayment of that particular money. Vapas koduvaga en helta ide company? The company will repay that particular amount with 5% premium. Andre more than the face value. 100 rupees face value idre plus 5% kodta idare. Extra andre 105 rupayige vapas kodta idare. So we know about the journal entries. What is the first journal entry is for? We have to pass the journal entry to receive that particular amount. Elli hanavana receive martare, we know the amount will be collected by the bank. The company yava bank anna specify madirutte alli navu en martare debenture holders anna amount anna investment martare. Now what is the first journal entry? It is nothing but bank account debited to, what is that? 10% debenture application and allotment account. So yen helta ide company, it is issued at par, face value alli kottideve ante heli helta idare. Hagadre eshtu hanavanna bank receive martade? We know the bank will receive 2 lakh rupees. So eshtu hanavanna debenture holder investment martta idare? 2 lakh rupees anna investment anna martta idare. So this is about the first journal entry. This is nothing but the amount collected by the bank. Issue 2 lakh 10% debenture of 100 each at par. Company receive maadta iruvanta hana, that is at par anta helidre face value 2 lakh rupees anna receive maadide anta heli journal entry anna torista ideve. Bank account debited to debenture application and allotment account. Now what is the second journal entries for? Company en madutte yavaga maturity date ge enu payment anna maadbeku, that journal entry will be specified in the beginning itself. So now company is saying the redemption will happen in premium of 5%. 5% extra kodta iddeve neevu 2 lakh investment maadidre will give 5% extra. Now what is the journal entry? So we know 10% debenture application and allotment account debtor to 10% debenture to
ನೌ ಎಷ್ಟು ಹಣವನ್ನು ರಿಸೀವ್ ಮಾಡಿದೆ ಕಂಪನಿ 2 lakh ರುಪೀಸ್ ಅನ್ನು ರಿಸೀವ್ ಮಾಡಿದೆ ಸೊ ಡಿಬೆಂಚರ್ ಹೋಲ್ಡರ್ಸ್ ಗೆ ನಾವು 2 lakh ಕೊಡ್ತೇವೆ ಪ್ಲಸ್ ಇದರ ಮೇಲೆ ನಾವೇನ್ ಹೇಳ್ತಾ ಇದ್ದೇವೆ 5% ಎಕ್ಸ್ಟ್ರಾ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ ನೌ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಎಷ್ಟು ಎಕ್ಸ್ಟ್ರಾವನ್ನು ಕೊಡಬೇಕು ನಾವು 2 lakh ಮೇಲೆ ಇಂಟು 5% 5/100 ಎಷ್ಟು ಸಿಗ್ತದೆ 2 lakh ಮೇಲೆ 5/100 ಅಂತ ಹೇಳಿದ್ರೆ ವಿಲ್ ಗೆಟ್ 10,000 ರುಪೀಸ್ ಕ್ಯಾಲ್ಕುಲೇಟರ್ಸ್ ಅನ್ನ ಕೈಯಲ್ಲಿ ಇಟ್ಕೊಳ್ಳಿ ಸೊ ದಟ್ ಯು ವಿಲ್ ಕಮ್ ಟು ನೋ ಹೇಗೆ 10,000 ಬರುತ್ತೆ ಅಂತ ಹೇಳಿ 2 lakh ಮೇಲೆ 5% ಅಂತ ಎಕ್ಸ್ಟ್ರಾ ನಾವು ಯಾರಿಗೆ ಕೊಡಬೇಕು ಡಿಬೆಂಚರ್ ಹೋಲ್ಡರ್ಸ್ ಗೆ ಕೊಡಬೇಕು ನಾವು ವಾಟ್ ಎವರ್ ದಿಸ್ ಎಕ್ಸ್ಟ್ರಾ ಅಮೌಂಟ್ ವಿ ಹ್ಯಾವ್ ಟು ಪೇ ಟು ದ ಡಿಬೆಂಚರ್ ಹೋಲ್ಡರ್ಸ್ ವಿ ಹ್ಯಾವ್ ಟು ಸ್ಪೆಸಿಫೈ ಯಾವ ಕಂಡೀಷನ್ ಅಲ್ಲಿ ನಾವು ಅವರಿಗೆ ಹಣವನ್ನ ಕೊಡ್ತಾ ಇದ್ದೇವೆ ಸೊ ವಾಟ್ ಎವರ್ ಎಕ್ಸ್ಟ್ರಾ ಪ್ರೀಮಿಯಂ ಅಲ್ಲಿ ನಾವು ಹಣವನ್ನ ಕೊಡ್ತೇವೆ ಅದಕ್ಕೆ ಏನಂತೇಳಿ ಬರೀಬೇಕು ಪ್ರೀಮಿಯಂ ಆನ್ ರಿಡೆಂಪ್ಷನ್ ಆಫ್ ಡಿಬೆಂಚರ್ಸ್ ಅಂತ ಹೇಳಿ ಬರೀತೇವೆ ನಾವು ಯಾಕೆ ಬಿಕಾಸ್ ವಿ ಹ್ಯಾವ್ ಟು ಗಿವ್ 10,000 ಎಕ್ಸ್ಟ್ರಾ ಟು ದ ಡಿಬೆಂಚರ್ ಹೋಲ್ಡರ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದು ಡಿಬೆಂಚರ್ ಹೋಲ್ಡರ್ಸ್ 2 lakh ರುಪೀಸ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡಿದ್ದು ನಾವು ಅವರಿಗೆ ಏನ್ ಹೇಳಿದ್ದೇವೆ ನಾವು ರಿಡೆಂಪ್ಷನ್ ಟೈಮ್ ಅಲ್ಲಿ 5% ಎಕ್ಸ್ಟ್ರಾ ಕೊಡ್ತೇವೆ ಅಂತ ಹೇಳ್ತಾ ಇದ್ದೇವೆ ಅದಕ್ಕೆ ನಾವೇನ್ ಮಾಡ್ಬೇಕು ಈ 2 lakh ಮೇಲೆ 5% ಅಂತ ಹೇಳಿದ್ರೆ ಎಷ್ಟಾಗ್ತದೆ 10,000 ಆ 10,000 ಏನ್ ಎಕ್ಸ್ಟ್ರಾ ಕೊಡ್ತಾ ಇದ್ದೇವೆ ಅದಕ್ಕೆ ಜರ್ನಲ್ ಎಂಟ್ರಿಯನ್ನ ನಾವು ಪಾಸ್ ಮಾಡ್ಬೇಕು ವಿ ಹ್ಯಾವ್ ಟು ಸ್ಪೆಸಿಫೈ ಇಟ್ ಆಸ್ ಅ ಪ್ರೀಮಿಯಂ ಆನ್ ರಿಡೆಂಪ್ಷನ್ ಆಫ್ ಡಿಬೆಂಚರ್ ನೌ ಸಿನ್ಸ್ ದ ಕಂಪನಿ ಹ್ಯಾಸ್ ಗಿವನ್ ದಿಸ್ ಪ್ರೀಮಿಯಂ ದರ್ ಇಸ್ ಅ ಲಾಸ್ ಫಾರ್ ದ ಇಶ್ಯೂ ಆಫ್ ಡಿಬೆಂಚರ್ ಹೌದಾ 2 lakh ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ನಾವು 2 lakh 10,000 ಅನ್ನ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಕಂಪನಿಗೆ ಲಾಸ್ ಆಗಿದೆ ಎಷ್ಟು ಲಾಸ್ ಆಗಿದೆ 10,000 ರುಪೀಸ್ ಲಾಸ್ ಆಗಿದೆ ದಟ್ ವಿ ಹ್ಯಾವ್ ಟು ಶೋ ಇಟ್ ಇನ್ ದ ಸಮ್ ಲಾಸ್ ಆನ್ ಇಶ್ಯೂ ಆಫ್ ಡಿಬೆಂಚರ್ ದಟ್ ಇಸ್ 10,000 ರುಪೀಸ್ ಅರ್ಥ ಆಯ್ತಾ ಸೊ ಕಂಪನಿ ಎಷ್ಟು ರಿಸೀವ್ ಮಾಡಿದೆ 2 lakh ರುಪೀಸ್ ರಿಸೀವ್ ಮಾಡಿದೆ ವಾಪಸ್ ಕೊಡುವಾಗ ಏನ್ ಹೇಳ್ತಾ ಇದ್ದಾರೆ ಪ್ರೀಮಿಯಂ ಅಲ್ಲಿ ಕೊಡ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ 2 lakh ಮೇಲೆ 5% ಅಂತ ಹೇಳಿದ್ರೆ 2 lakh 10,000 ರುಪೀಸ್ ಅನ್ನ ರಿಟರ್ನ್ ಕೊಡಬೇಕಾಗ್ತದೆ ದಟ್ ಇಸ್ ವೈ ವಿ ಹ್ಯಾವ್ ಸ್ಪೆಸಿಫೈಡ್ ಡಿಪೆಂಚರ್ ಹೋಲ್ಡರ್ಗೆ ನಾವು 20,000 ಕೊಡ್ತೇವೆ ಪ್ಲಸ್ ಅವರಿಗೆ ಪ್ರೀಮಿಯಂ ಕೂಡ 10,000 ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರೆ 2 lakh 10,000 ವಿಲ್ ಬಿ ಪೇಡ್ ಟು ದ ಡಿಬೆಂಚರ್ ಹೋಲ್ಡರ್ಸ್ ಸಿನ್ಸ್ ವಿ ಹ್ಯಾಡ್ ಗಿವನ್ ದ ಪ್ರೀಮಿಯಂ ದರ್ ಇಸ್ ಅ ಲಾಸ್ ಟು ದ ಬಿಸ್ನೆಸ್ ಬಿಕಾಸ್ ಆಫ್ ಇಶ್ಯೂ ಆಫ್ ಡಿಬೆಂಚರ್ ನಾವು ಕಲೆಕ್ಟ್ ಮಾಡಿದ್ದು 2,000 ಅಂತ ಹೇಳಿದ್ರೆ 10,000 ಲಾಸ್ ಏನಿದೆ ಅದನ್ನ ಸ್ಪೆಸಿಫೈ ಮಾಡ್ತಾ ಇದ್ದೇವೆ ಅರ್ಥ ಆಯ್ತಾ ಆಮ್ ಐ ಕ್ಲಿಯರ್ ಏನಾದ್ರೂ ಡೌಟ್ಸ್ ಇದ್ರೆ ಮಾಡುವಾಗ್ಲೇ ಸಮ್ ಮಾಡುವಾಗ್ಲೇ ಕೇಳಿ ಸೊ ಐ ಹ್ಯಾವ್ ರಿಟನ್ ಹಿಯರ್ ಸೊ ಫಸ್ಟ್ ಜರ್ನಲ್ ಎಂಟ್ರಿ ಬ್ಯಾಂಕ್ ಅಕೌಂಟ್ ಡೇಟೆಡ್ ಟು 10% ಡಿಬೆಂಚರ್ ಅಪ್ಲಿಕೇಶನ್ ಅಂಡ್ ಅಲಾಟ್ಮೆಂಟ್ ಅಕೌಂಟ್ ದಿಸ್ ಇಸ್ ಫಾರ್ ದ ರಿಸೀವ್ ಆಫ್ ಅಮೌಂಟ್ 2 lakh ರುಪೀಸ್ ಕಂಪನಿ ರಿಸೀವ್ ಮಾಡಿದಕ್ಕೆ ಜರ್ನಲ್ ಎಂಟ್ರಿ ದ ಸೆಕೆಂಡ್ ಎಂಟ್ರಿ ಹ್ಯಾವ್ ಸ್ಪೆಸಿಫೈಡ್ ಡಿಬೆಂಚರ್ ಅಪ್ಲಿಕೇಶನ್ ಅಂಡ್ ಅಲಾಟ್ಮೆಂಟ್ ಅಕೌಂಟ್ ಡೇಟರ್ ಲಾಸ್ ಆನ್ ಇಶ್ಯೂ ಆಫ್ ಡಿಬೆಂಚರ್ ಅಕೌಂಟ್ ಡೇಟರ್ ಬಿಟ್ಟು ಹೋಗಿದೆ ಬರೀರಿ ಲಾಸ್ ಆನ್ ಇಶ್ಯೂ ಆಫ್ ಡಿಬೆಂಚರ್ ಅಕೌಂಟ್ ಡೇಟರ್ ಟು ಡಿಬೆಂಚರ್ ಟು ಪ್ರೀಮಿಯಂ ಆನ್ ರಿಡೆಂಪ್ಷನ್ ಆಫ್ ಡಿಬೆಂಚರ್ ಸೊ ಡಿಬೆಂಚರ್ ಅಪ್ಲಿಕೇಶನ್ ಅಂಡ್ ಅಲಾಟ್ಮೆಂಟ್ ಗೆ 2 lakh ಬರ್ದಿದ್ದೇವೆ ಯಾಕೆ ಬರ್ದಿದ್ದೇವೆ ನಾವು 2 lakh ರುಪೀಸ್ ಏನು ರಿಸೀವ್ ಮಾಡಿದ್ದೇವೆ ಅದನ್ನು ಸ್ಪೆಸಿಫೈ ಮಾಡಿರುವಂತದ್ದು 2 debentures 2 lakh ರುಪೀಸ್ ಕೊಡಬೇಕು ಅದರ ಜೊತೆಗೆ ವಿ ಸೆಡ್ ವಿ ಆರ್ ರಿಡೀಮಿಂಗ್ ಅಟ್ ಪ್ರೀಮಿಯಂ 5% ಎಕ್ಸ್ಟ್ರಾ ಕೊಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದೇನೆ ದಟ್ ಮೀನ್ಸ್ ದ ಕಂಪನಿ ಹ್ಯಾಸ್ ಟು ಪೇ ದ ಪ್ರೀಮಿಯಂ ಟು ದ ಡಿಬೆಂಚರ್ ಹೋಲ್ಡರ್ 10,000 ರುಪೀಸ್ ಅನ್ನ So since we are giving this premium, there is a loss to the business that we have specified loss on issue of debenture. Am I clear? 2 journal entries for issue at par but redemption at premium. Any other questions are there now? Any doubts? Any other questions? Idre keli bidi nan heluvagle use aagtade nimge. Can we move on to the next one? Okay. ಇಲ್ಲ ಅಂತ ಅನ್ಕೊಳ್ತಾನೆ. Okay. Let us go with the second one. What is the second condition? ಏನ್ ಹೇಳಿದ್ದಾರೆ? Issue of 2 lakh, 10% debenture of 100 each at a discount of 5% and redeemable at ಪಾರ್ ಸೆಕೆಂಡ್ ಒನ್ ಏನ್ ಹೇಳ್ತಾ ಇದ್ದಾರೆ ಇಶ್ಯೂವನ್ನ ಯಾವ್ದಲ್ಲಿ ಮಾಡಿದ್ದಾರೆ ಡಿಸ್ಕೌಂಟ್ ಅಲ್ಲಿ ಮಾಡಿದ್ದಾರೆ ಅದರ ರೀಪೇಮೆಂಟ್ ಯಾವ್ದಲ್ಲಿ ಮಾಡ್ತಾ ಇದ್ದಾರೆ
ಪಾರ್ ಅಲ್ಲಿ ಮಾಡ್ತಾ ಇದ್ದಾರೆ. ನಾವು 5% ಡಿಸ್ಕೌಂಟ್ ಅನ್ನ ಕಂಪನಿ ಎಷ್ಟು ಹಣವನ್ನ ರಿಸೀವ್ ಮಾಡಿದೆ, ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ವಾಟ್ ಇಸ್ ದ ಆಕ್ಚುಯಲ್ ಅಮೌಂಟ್ ದ ಕಂಪನಿ ವಾಸ್ ಸಪೋಸ್ ಟು ರಿಸೀವ್. 2 lakh rupees. Instead of receiving 2 lakh rupees, what the company is saying, pay it as a discount of 5%. 5% discount anna kodta idivi, kadime maadi kodi ante heli helta iddare. So esht aagtade 2 lakh ina mele 5% andre again it is 10,000 aagtade. Okay, now minus out of 2 lakh 5% discount kodta ideve anta helidre 2 lakh minus 10,000 anta helidre 1,90,000 anna receive maadida lekka aagtade. You can do it in this way also, or else, or I'm saying or idu kuda maadabodu athwa face value of a share is 100, 5% discount anta helidre ishtagutte 95 rupees aagtade. Okay, iga en maadbeku 95 rupees eshtu hanavana collection maadbeku anta helta iddare 5% discount 2 lakh into 95 divided by 100 anta heli maadidre you will get direct amount as 1,90,000. Eradanna kuda maadabodu. So confusion aadre ee method anna utilize maadi, because this is easy. Okay, minus maadi maadabodu athwa 2 lakh ina mele 100 face value tagondre 5 rupees is a discount, minus 5 anta helidre 95 rupees value aagutade. 95 divided by 100 anta helidre 1,90,000 rupees nimge direct aage amount siktade. Eradu method anna kuda utilize maadabodu. Now, in health the company, you can issue of debenture will be with the help of discount of 5%. Now we know what is a journal entry. Again, same journal entry. Bank account debtor to debenture application and allotment account. ಎಷ್ಟು ಹಣವನ್ನ ರಿಸೀವ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದೆ ಕಂಪನಿ. ಇಟ್ ಈಸ್ ಇಶ್ಯೂಡ್ ಅಟ್ ಎ ಡಿಸ್ಕೌಂಟ್ ಅಂತ ಹೇಳಿದ್ರೆ 2 lakh ಮೇಲೆ ಆಸ್ ಐ ಸೆಡ್ 5% ಡಿಸ್ಕೌಂಟ್ ಅಂತ ಹೇಳಿದ್ರೆ 10,000 ಆಗ್ತದೆ. ಎಸ್, 2 lakh ಮೈನಸ್ 10,000, ಸೊ ವಿ ಹ್ಯಾವ್ ಟು ರೈಟ್ ಇಟ್ ಆಸ್ 1,90,000 ಮಾತ್ರ ಕಂಪನಿ ರಿಸೀವ್ ಮಾಡಿದೆ. ಎಷ್ಟು ರಿಸೀವ್ ಮಾಡಿದೆ, ಯಾಕೆ ಓನ್ಲಿ 1,90,000? ಬಿಕಾಸ್ ಕಂಪನಿ ಸೇಯಿಂಗ್ ವಿ ಆರ್ ಇಶ್ಯೂಯಿಂಗ್ ದ ಡಿಬೆಂಚರ್ ಅಟ್ ಅ ಡಿಸ್ಕೌಂಟ್ ಆಫ್ 5%. 5% ಕಡಿಮೆ ಮಾಡಿ ಕೊಡಿ ಅಂತ ಹೇಳ್ತಾ ಇದೆ. ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಿತ್ತು ಅವರು, 2 lakh ಮಾಡಬೇಕಿತ್ತು, ಬಟ್ ಕಂಪನಿ ಸೇಯಿಂಗ್ ಪೇ ಓನ್ಲಿ 1,90,000. ಬಟ್ ವಾಟ್ ಇಸ್ ದ ಕಂಡೀಷನ್ ಫಾರ್ ದ ರಿಡೆಂಪ್ಷನ್? ರಿಡೆಂಪ್ಷನ್ ಏನ್ ಹೇಳ್ತಾ ಇದ್ದಾರೆ, ಅಟ್ ಪಾರ್. ದಟ್ ಮೀನ್ಸ್ ನೀವು 1,90,000 ಅನ್ನ ಇನ್ವೆಸ್ಟ್ಮೆಂಟ್ ಮಾಡಿ, ಬಟ್ ವೈಲ್ ಗಿವಿಂಗ್ back will pay that whole 2 lakh rupees at par. 2 lakh anna kodteve, 1,90,000 investment maadi return koduvaga 2 lakh rupees kodteve ante heli helta iddare. Now what is the journal entry? Second journal entry baribeku. We know what is the second journal entry, right? Debenture application and allotment account, debtor to 10% debenture account. ಎಷ್ಟು ನಾವು ಕಲೆಕ್ಟ್ ಮಾಡಿದ್ದು ಹಣ? 1,90,000 ನಾವು ಕಲೆಕ್ಷನ್ ಮಾಡಿದಂತ ಹಣ. ಬಟ್ ಡಿಬೆಂಚರ್ ಹೋಲ್ಡರ್ಸ್ಗೆ ನಾವು ಎಷ್ಟು ಪೇಮೆಂಟ್ ಅನ್ನ ಮಾಡಬೇಕು? 2 lakh ರುಪೀಸ್ ಅನ್ನ ಪೇಮೆಂಟ್ ಮಾಡಬೇಕು. ನಾವು ವಾಟ್ ಇಸ್ ಅ ಡಿಫ್ರೆನ್ಸ್? ದರ್ ಇಸ್ ಅ ಡಿಫ್ರೆನ್ಸ್ ಆಫ್ 10,000 ರುಪೀಸ್, ರೈಟ್? ಆ 10,000 ರುಪೀಸ್ ಯಾಕೆ ಡಿಫ್ರೆನ್ಸ್ ಬರ್ತಾ ಇದೆ? ಬಿಕಾಸ್ ವಿ ಹ್ಯಾಡ್ ಗಿವನ್ ದಿಸ್ ಡಿಬೆಂಚರ್ ಫಾರ್ ಡಿಸ್ಕೌಂಟ್, ಸೊ ವಿ ಹ್ಯಾವ್ ಟು ಸ್ಪೆಸಿಫೈ ದಟ್ ಡಿಸ್ಕೌಂಟ್ ಆನ್ ಇಶ್ಯೂ ಆಫ್ debenture, that is debit 10,000 rupees. Hope you people just receive maadidu company discount alli receive maadide 1,90,000 anna receive maadiruvantadu. Adre namge debenture holders ge eshtu payment maadbeku? 2 lakh rupees anna payment anna maadbeku. Now 2 lakh kodbekadre now receive maadidu 1,10,000 matra. There is a difference of 10,000 rupees. Yake? Here is a loss. ಯಾಕಂದ್ರೆ ಇದು ಹಣವನ್ನ ಕಂಪನಿ ರಿಸೀವ್ ಮಾಡ್ಲಿಲ್ಲ. ದಟ್ ಇಸ್ ವೈ ವಿ ಹ್ಯಾವ್ ಟು ಸ್ಪೆಸಿಫೈ ದಟ್ ಇನ್ ದ ಜರ್ನಲ್ ಎಂಟ್ರಿ, ಸೇಯಿಂಗ್ ದಟ್ ಈ 10,000 ಎಲ್ಲಿ ಹೋಯ್ತು ಅಂತ ಫ್ಯೂಚರ್ ಅಲ್ಲಿ ಕೇಳಿದ್ರೆ ಕಂಪನಿಗೆ ಗೊತ್ತಿರಬೇಕು ಯಾಕೆ 10,000 ರುಪೀಸ್ ಕಡಿಮೆ ಬೀಳ್ತಾ ಇದೆ ಕಂಪನಿ ಇದು ಅಕೌಂಟ್ ಅಲ್ಲಿ. ಬಿಕಾಸ್ ದ ಹ್ಯಾಡ್ ಗಿವನ್ ದ ಡಿಬೆಂಚರ್ ಹೋಲ್ಡರ್ ಅ ಡಿಸ್ಕೌಂಟ್ ಆಫ್ 5%. 5% ಡಿಸ್ಕೌಂಟ್ ಕೊಟ್ಟಿರೋದ್ರಿಂದ ಏನಾಗ್ತಾ ಇದೆ, 10,000 ರುಪೀಸ್ ಶಾರ್ಟೇಜ್ ಬರ್ತಾ ಇದೆ. ಅದನ್ನ ಅವ್ರು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ತೋರಿಸ್ತಾ ಇದ್ದಾರೆ. ದಿಸ್ ಇಸ್ ಅಬೌಟ್ ದ ಸೆಕೆಂಡ್ ಕಂಡೀಷನ್, ಇಶ್ಯೂ ಆಫ್ 2 lakh 10% ಡಿಬೆಂಚರ್ ಆಫ್ ರುಪೀಸ್ 100 ಈಚ್ ಅಟ್ ಎ ಡಿಸ್ಕೌಂಟ್ ಆಫ್ 5% ಅಂಡ್ ರಿಡೆಂಪ್ಷನ್ ರಿಡೀಮೇಬಲ್ ಅಟ್ ಪಾರ್. ಸೊ ತಗೊಂಡಿರೋದು 1,90,000, ಬಟ್ ರೀಪೇಮೆಂಟ್ ಮಾಡ್ತಾ ಇರೋದು 2 lakh ರುಪೀಸ್. ಸೊ
190,000 ಏನು ಅಪ್ಲಿಕೇಶನ್ ಅನ್ನು ಅಲಾಟ್ಮೆಂಟ್ ಸ್ಟೇಜ್ ಅಲ್ಲಿ ತಗೊಂಡಿದ್ದೇವೆ 10,000 ಎಕ್ಸ್ಟ್ರಾ ಪೇಮೆಂಟ್ ಹೋಗಿದೆ ಬಿಕಾಸ್ ಆಫ್ ಡಿಸ್ಕೌಂಟ್ ಪ್ರೊವೈಡೆಡ್ ಟು ದ ಡಿಬೆಂಚರ್ ಹೋಲ್ಡರ್. ಏನಾದ್ರೂ ಡೌಟ್ಸ್ ಇದೆನಾ? ಅರ್ಥ ಆಯ್ತು? ಏನಾದ್ರೂ ಡೌಟ್ಸ್ ಇದ್ರೆ ಚಾಟ್ ಬಾಕ್ಸ್ ಅಲ್ಲಿ ಹಾಕಿ. ಅಲ್ಲಿ so here I have specified. So second journal entry na check maadi illi. Bank account related to debenture application and allotment account. So company has received, company saying we will issue the debentures at a discount of 5%. That is why the amount will be 1,09,000. Illi torisabodu 2 lakh into 5/100 kuda maadabodu, or 2 lakh into 95 divided by 100 maadi, because easy aagi 1,90,000 rupees nimige sigtade. So company has received only 1,90,000. This is for the receiving the amount from the debenture holder. Now the second journal entry is for the repayment of that particular amount. So we have to specify debenture application and allotment. We have received only 1,90,000, so whatever we have specified here. Now for the payment of debenture holder, we said will be redeemed at par. That means we have to pay for the debenture holder for 2 lakh rupees. 2 lakh anna now repayment maadbeku andre eshtu hana shortage bilta ide illi? 10,000 rupees shortage bilta ide. That will be given to the specified as discount on issue of debenture holders. Yes, any doubts? I think somebody is asking question. Am I audible? Yes, Varsha, you can ask me. Nivedita is raising hands. You can ask me. Unmute yourself and ask me the question. Yeah, if you have any questions, you can ask me. ಏನಾದ್ರು ಕ್ವೆಶನ್ ಇದೆನಾ? ದೇರ್ ಇಸ್ ರಮ್ಯಾ, ಸಮ್ಮನ್ ಇಸ್ ರೈಸಿಂಗ್ ದ ಹ್ಯಾಂಡ್ಸ್. ಕ್ಯಾನ್ ಯು ಪ್ಲೀಸ್ ಆಸ್ಕ್ ಮೀ ವಾಟ್ ಇಸ್ ದ ಡೌಟ್? ಎಸ್, ಆಮ್ ಐ ಆಡಿಬಲ್? Excuse me, ma'am. Yes, yes, tell me. Ma'am, the chat box is disabled. Okay, one second. Huh. Okay, can you please drop a message now? Okay, ma'am. Okay, yes. Yes, Ramya, ask me. What happened? Nothing, ma'am. That's it. Okay, do you have any questions? Chat box is... No. Okay, can I move on to the next one? Third one, third condition. Okay, fine. We'll move on to the third one, third condition. So what the company is saying, issue of 2 lakh 10% debenture of rupees 100 each at a premium of 5% and redeemable at par. Yen helta ide company? Issue anna premium alli maadta ideve 5% extra.
ನೂರು ರೂಪಾಯಿಯ ಡಿಬೆಂಚರ್ಸ್ ಅನ್ನ ನಾವೇನ್ ಮಾಡ್ತಾ ಇದೆ, 105 ರೂಪಾಯಿಗೆ ಕೊಡ್ತಾ ಇದೆ, ಮೋರ್ ದನ್ ದ ಫೇಸ್ ವ್ಯಾಲ್ಯೂ. ಬಟ್ ರಿಟರ್ನ್ ಕೊಡುವಾಗ ಏನ್ ಮಾಡ್ತಾ ಇದ್ದೇವೆ, ಓನ್ಲಿ 2 lakh ರುಪೀಸ್ ಅನ್ನ ವಾಪಸ್ ಕೊಡ್ತೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದ ಕಂಡೀಷನ್ ಇಸ್ ದಿಸ್, ಇಶ್ಯೂ ವಿಲ್ ಬಿ ಇನ್ ಪ್ರೀಮಿಯಂ ಬಟ್ ರಿಡೆಮ್ಷನ್ ವಿಲ್ ಬಿ ಅಟ್ ಪಾರ್, ದಟ್ ಇಸ್ ನಥಿಂಗ್ ಬಟ್ ಫೇಸ್ ವ್ಯಾಲ್ಯೂ. ನೌ ವಿ ನೋ ದ ಜರ್ನಲ್ ಎಂಟ್ರಿ, ಅಗೇನ್ ಇಟ್ ಇಸ್ ಸೇಮ್, ಬ್ಯಾಂಕ್ ಅಕೌಂಟ್ ಡೆಟ್ ಟು ಡಿಬೆಂಚರ್ ಅಪ್ಲಿಕೇಶನ್ ಅಂಡ್ ಅಲಾಟ್ಮೆಂಟ್ ಅಕೌಂಟ್. ಎಷ್ಟು ಹಣ ಹೇಳ್ತಾ ಇದ್ದಾರೆ, 2 lakh ಇದ್ದದ್ದು, ಇದರ ಮೇಲೆ ಪ್ರೀಮಿಯಂ ಹೇಳ್ತಾ ಇದ್ದಾರೆ, ಪ್ರೀಮಿಯಂ ಅಲ್ಲಿ ಪೇಮೆಂಟ್ ಅನ್ನ ಕೇಳ್ತಾ ಇದ್ದಾರೆ, ಮೋರ್ ದನ್ ದ ಫೇಸ್ ವ್ಯಾಲ್ಯೂ. ನಾವು ಹೌ ಮಚ್ ಅಮೌಂಟ್, ಆಸ್ ಐ ಸೆಡ್ ಯು ಕ್ಯಾನ್ ಡೂ ಇಟ್ ಇನ್ 2 different ways. ಒನ್ ಇಸ್ 2 lakh ಇಂಟು 5/100 ಮಾಡಿದ್ರೆ ಯು ವಿಲ್ ಗೆಟ್ 10,000 rupees. ಯು ಕ್ಯಾನ್ ಆಡ್ ದಿಸ್ ಟು 2 lakh. 2 lakh ಪ್ಲಸ್ 10,000 ಮಾಡಿದ್ರೆ ಪ್ರೀಮಿಯಂ ಅಲ್ಲಿ ಕೊಟ್ಟಿರೋದ್ರಿಂದ ವಿ ಹ್ಯಾವ್ ಟು ಆಡ್ 2 lakh 10 rupees ಆಗ್ತದೆ. ಓಕೆ, ಆರ್ ಯು ಹ್ಯಾವ್ ಒನ್ ಮೋರ್ ಆಪ್ಷನ್, ಸಿನ್ಸ್ ಇಟ್ ಇಸ್ ಇಶ್ಯೂಡ್ ಅಟ್ ಪ್ರೀಮಿಯಂ ಸೊ ಯು ಕ್ಯಾನ್ ಡೂ ಇಟ್ ಆಸ್ 2 lakh rupees ಇಂಟು 100 + 5, ಬಿಕಾಸ್ ಪ್ರೀಮಿಯಂ ಅಂತ ಹೇಳಿದ್ರೆ ಮೋರ್ ದನ್ ದ ಫೇಸ್ ವ್ಯಾಲ್ಯೂ. ಸೊ 105 rupees ಡಿವೈಡೆಡ್ ಬೈ 100 ಮಾಡಿದ್ರೆ ಕೂಡ ಯು ವಿಲ್ ಗೆಟ್ 1,10,000 rupees ಡೈರೆಕ್ಟ್ ಆಗಿ ಸಿಗ್ತದೆ. ಸೊ ದಿಸ್ ಇಸ್ ದ ಆಕ್ಚುಯಲ್ ಅಮೌಂಟ್ ಇನ್ವೆಸ್ಟೆಡ್ ಬೈ ದ ಡಿಬೆಂಚರ್ ಹೋಲ್ಡರ್. ಎರಡು ಮೆಥಡ್ ಅಲ್ಲಿ ಮಾಡಬಹುದು, ಯಾವುದು ನಿಮಗೆ ಈಸಿ ಆಗ್ತದೆ ಆ ಮೆಥಡ್ ಅನ್ನ ಫಾಲೋ ಮಾಡಿ. ಸೊ ಎರಡರಲ್ಲಿ ಕೂಡ ಆನ್ಸರ್ ಸೇಮ್. ಇಲ್ಲಿ ಬಂದ್ರೆ ಫಸ್ಟ್ ಮೆಥಡ್ ಅಲ್ಲಿ ಮಾಡಿದ್ರೆ ಯು ಹ್ಯಾವ್ ಟು ಆಡ್ ಇಟ್ ಟು ದ ಆಕ್ಚುಯಲ್ ಅಮೌಂಟ್, ಏನು ನಿಮಗೆ ಪರ್ಸೆಂಟೇಜ್ ಮಾಡ್ತೀರಾ ಆ ಹಣವನ್ನ ಆಕ್ಚುಯಲ್ ಅಮೌಂಟ್ ಗೆ ಆಡ್ ಮಾಡಬೇಕು. ಸೆಕೆಂಡ್ ಕಂಡೀಷನ್ ಅಲ್ಲಿ ಮಾಡೋದಾದ್ರೆ ಡೈರೆಕ್ಟ್ ನಿಮಗೆ 2 lakh 10,000 ಬರುತ್ತೆ. ಇಲ್ಲಿ ಏನು ಇಟ್ ಇಸ್ 2 lakh 10,000 rupees ಅನ್ನ ತಗೊಳ್ತಾ ಇದ್ದಾರೆ. ಸೊ ರಿಸೀವ್ ಮಾಡಿರೋದೆಷ್ಟು 2 lakh 10,000 rupees. ಬಟ್ ವಾಟ್ ದ ಕಂಪನಿ ಸೇಯಿಂಗ್, ವೈಲ್ ರೀಪೇಮೆಂಟ್ ರಿಡೆಮ್ಷನ್ ಮಾಡುವಾಗ ಯಾವ್ದ್ರಲ್ಲಿ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ, ಪಾರ್ ಅಲ್ಲಿ ಕೊಡ್ತೇವೆ ಅಂತ ಹೇಳಿ ಹೇಳ್ತಾ ಇದ್ದಾವೆ. ನೀವು ಇನ್ವೆಸ್ಟ್ಮೆಂಟ್ 2 lakh 10,000 ಅಲ್ಲಿ ಮಾಡಿ, ಬಟ್ ರೀಪೇಮೆಂಟ್ ಮಾಡುವಾಗ ನಾವ್ ಎಷ್ಟು ಕೊಡ್ತೇವೆ, ಓನ್ಲಿ 2 lakh rupees ವಿಲ್ ಬಿ ಗಿವನ್. ನೌ ಫಾರ್ ದಟ್ ವಿ ಹ್ಯಾವ್ ಟು ಪಾಸ್ ದ ಜರ್ನಲ್ ಎಂಟ್ರೀಸ್ ಒನ್ಸ್ ಅಗೇನ್. ವಾಟ್ ಇಸ್ ದ ಜರ್ನಲ್ ಎಂಟ್ರಿ? ಸೊ ವಿ ನೋ ದಟ್ ಡಿಬೆಂಚರ್ debenture application and allotment account, debenture application and allotment account debtor to debenture, that is 10% debenture. ಎಷ್ಟು ಹಣವನ್ನು ರಿಸೀವ್ ಮಾಡಿದ್ದು ಕಂಪನಿ? 2 lakh 10,000 rupees ಅನ್ನ ರಿಸೀವ್ ಮಾಡಿತ್ತು. ಆದ್ರೆ ನಾವು ಡಿಬೆಂಚರ್ ಹೋಲ್ಡರ್ಸ್ ಗೆ ಎಷ್ಟು ಮಾತ್ರ ಪೇಮೆಂಟ್ ಮಾಡ್ತಾ ಇದ್ದೇವೆ? 2 lakh rupees ಅನ್ನ ಪೇಮೆಂಟ್ ಮಾಡ್ತಾ ಇದ್ದೇವೆ. ವಾಟ್ ಅಬೌಟ್ ದಿಸ್ ಎಕ್ಸ್ಟ್ರಾ 10,000 rupees, ಏನ್ ಮಾಡಬೇಕು? ಸೊ ವಿ ನೋ ವಾಟ್ ಎವರ್ ಎಕ್ಸ್ಟ್ರಾ ಅಮೌಂಟ್ ವಿಲ್ ಬಿ ರಿಸೀವ್ಡ್ ಬೈ ದ ಕಂಪನಿ, ದಟ್ ಅಮೌಂಟ್ ವಿಲ್ ಬಿ ಟ್ರಾನ್ಸ್ಫರ್ ಟು ಸೆಕ್ಯೂರಿಟೀಸ್ ಪ್ರೀಮಿಯಂ ಅಕೌಂಟ್. ನಿನ್ನೆ ಹೇಳಿದೆ ಸೆಕ್ಯೂರಿಟೀಸ್ ಪ್ರೀಮಿಯಂ ಅಕೌಂಟ್, ಎಕ್ಸ್ಟ್ರಾ ಹಣವನ್ನ ಕಂಪನಿ ಏನು ರಿಸೀವ್ ಮಾಡಿದೆ, ಬಿಕಾಸ್ ಡಿಬೆಂಚರ್ ಹೋಲ್ಡರ್ಸ್ ಆರ್ ಇನ್ವೆಸ್ಟಿಂಗ್ 2 lakh 10,000 rupees, ಬಟ್ ದ ಕಂಪನಿ ಇಸ್ ರೀಪೇಯಿಂಗ್ ಓನ್ಲಿ 2 lakh rupees, ಓನ್ಲಿ 2 lakh ಮಾತ್ರ ವಾಪಸ್ ಪೇಮೆಂಟ್ ಮಾಡ್ತಾ ಇದೆ. ಕಂಪನಿ ಹಣ ಜಾಸ್ತಿ ತಗೊಂಡಿದೆ, ರಿಟರ್ನ್ ಕೊಡುವಾಗ ಕಡಿಮೆ ಕೊಡ್ತಾ ಇದೆ. ಅಂದ್ರೆ 10,000 ಕಂಪನಿಗೆ ಬೆನಿಫಿಟ್ ಆಯ್ತು. ವಾಟ್ ಎವರ್ ದಿಸ್ 10,000 ಎಕ್ಸ್ಟ್ರಾ ದೇ ಹ್ಯಾವ್, ದಟ್ ಅಮೌಂಟ್ ವಿಲ್ ಬಿ ಟ್ರಾನ್ಸ್ಫರ್ ಟು ಸೆಕ್ಯೂರಿಟಿ ಪ್ರೀಮಿಯಂ ರಿಸರ್ವ್ ಅಕೌಂಟ್. ಎಷ್ಟು ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾ ಇದೆ? 10,000 rupees ಎಕ್ಸ್ಟ್ರಾ ಹಣ ಏನಿದೆ ಅದನ್ನ ಏನ್ ಮಾಡ್ತಾ ಇದೆ, ಸೆಕ್ಯೂರಿಟೀಸ್ ಪ್ರೀಮಿಯಂ ಗೆ ಟ್ರಾನ್ಸ್ಫರ್ ಅನ್ನ ಮಾಡ್ತಾ ಇದೆ. ದಿಸ್ ಇಸ್ ಅಬೌಟ್ ದ ಥರ್ಡ್ ಜರ್ನಲ್ ಎಂಟ್ರಿ, ದಟ್ ಇಸ್ 2 lakh 10% ಡಿಬೆಂಚರ್ ಆಫ್ 100 ಈಚ್ ಅಟ್ ಅ ಪ್ರೀಮಿಯಂ ಆಫ್ 5%, ಬಟ್ ರಿಡೀಮೇಬಲ್ ಅಟ್ ಪಾರ್. ತಗೊಂಡಿರೋದು ಜಾಸ್ತಿ, ವಾಪಸ್ ಕೊಡ್ತಾ ಇರೋದು ಕಡಿಮೆ. ಏನು ಎಕ್ಸ್ಟ್ರಾ ಹಣವನ್ನ ರಿಸೀವ್ ಮಾಡಿದೆ ಕಂಪನಿ ಅದನ್ನ ಏನ್ ಮಾಡ್ತಾ ಇದೆ, ಸೆಕ್ಯೂರಿಟೀಸ್ ಪ್ರೀಮಿಯಂ ಗೆ ಟ್ರಾನ್ಸ್ಫರ್ ಅನ್ನ ಮಾಡ್ತಾ ಇದೆ. ದಿಸ್ ಇಸ್ ಅಬೌಟ್ ದ ಥರ್ಡ್ ಕಂಡೀಷನ್. ಏನಾದ್ರೂ ಡೌಟ್ಸ್ ಇದೆನಾ? ಸೊ ಸ್ಪೆಸಿಫೈಡ್ ಹಿಯರ್ ಥರ್ಡ್ ಜರ್ನಲ್ ಎಂಟ್ರಿ, ಬ್ಯಾಂಕ್ ಅಕೌಂಟ್ ಡೆಟೆಡ್ ಟು 10% ಅಪ್ಲಿಕೇಶನ್ ಅಂಡ್ ಅಲಾಟ್ಮೆಂಟ್ ಅಕೌಂಟ್, 2 lakh 10,000 ರಿಸೀವ್ ಮಾಡಿರೋದು ಅಮೌಂಟ್ ಅನ್ನ ಬರ್ದಿದ್ದೇವೆ ಇಲ್ಲಿ. ಸೊ ನೆಕ್ಸ್ಟ್ ಪೇಮೆಂಟ್ ಮಾಡುವಾಗ ಡಿಬೆಂಚರ್ ಅಪ್ಲಿಕೇಶನ್ ಅಲಾಟ್ಮೆಂಟ್ ಅಲ್ಲಿ 2 lakh 10,000 ತಗೊಂಡಿದ್ದೇವೆ, ಅದನ್ನ ನಾವು ಡಿಬೆಂಚರ್ ಹೋಲ್ಡರ್ಸ್ ಗೆ ಫೇಸ್ ವ್ಯಾಲ್ಯೂ ಅಲ್ಲಿ ಕೊಡೋದ್ರಿಂದ ಓನ್ಲಿ 2 lakh rupees ಅನ್ನ ಪೇಮೆಂಟ್ ಮಾಡ್ತೇವೆ. ಎಕ್ಸಸ್ ವಾಟ್ ಎವರ್ 10,000 ವಿ ಹ್ಯಾವ್, ದಟ್ ವಿಲ್ ಬಿ ಟ್ರಾನ್ಸ್ಫರ್ ಟು ಸೆಕ್ಯೂರಿಟೀಸ್ ಪ್ರೀಮಿಯಂ ರಿಸರ್ವ್ ಅಕೌಂಟ್. ದಿಸ್ ಇಸ್ ಅ ಥರ್ಡ್ ಕಂಡೀಷನ್. ಅರ್ಥ ಆಯ್ತಾ? ಏನಾದ್ರೂ ಕ್ವೆಶನ್ಸ್ ಇದೆನಾ? ಎನಿ ಕ್ವೆಶನ್ಸ್? ಓಕೆ, ಕ್ವಿಕ್ಲಿ ಅಲ್ ಮೂವ್ ಆನ್ ಟು ದ ಲಾಸ್ಟ್ ಕಂಡೀಷನ್.
So what is the last condition in health of the company? Issue of 2 lakh 10% debenture of 100 each at a premium of 5% and redeemable at a premium of 5%. ತಗೊಂಡಿರೋದು ಕೂಡ ಪ್ರೀಮಿಯಂ ಅಲ್ಲಿ ರಿಟರ್ನ್ ಕೊಡ್ತಾ ಇರೋದು ಕೂಡ ಪ್ರೀಮಿಯಂ ಅಲ್ಲಿ ಸೊ 100 ರೂಪಾಯಿ ಐ ಮೀನ್ 2 ಲಕ್ ಅಲ್ಲಿ 2 ಲಕ್ ತಗೊಳ್ಳಬೇಕಾಗಿತ್ತು ಕಂಪನಿ ಏನ್ ಮಾಡ್ತಾ ಇದೆ 2 ಲಕ್ 10,000 ಅನ್ನು ರಿಸೀವ್ ಮಾಡ್ತಾ ಇದೆ ಪ್ಲಸ್ ವಾಪಸ್ ಕೊಡುವಾಗ ಕೂಡ ಪ್ರೀಮಿಯಂ ಅಲ್ಲಿಯೇ ಕೊಡ್ತಾ ಇದೆ ಸೊ ವಿ ಹ್ಯಾವ್ ಟು ಪಾಸ್ ಜರ್ನಲ್ ಎಂಟ್ರಿ ಫಾರ್ ದಿಸ್ ಆಸ್ ವಿ ನೋ ವಾಟ್ ಇಸ್ ದ ಫಸ್ಟ್ ಜರ್ನಲ್ ಎಂಟ್ರಿ ಬ್ಯಾಂಕ್ ಅಕೌಂಟ್ ಡೆಟ್ ಟು ಡಿಬೆಂಚರ್ ಅಪ್ಲಿಕೇಶನ್ ಅಂಡ್ ಅಲಾಟ್ಮೆಂಟ್ ಅಕೌಂಟ್ ಎಷ್ಟು ಹಣವನ್ನು ರಿಸೀವ್ ಮಾಡ್ತಾ ಇದೆ ವಿ ನೋ 2 lakh ರುಪೀಸ್ ಇಂಟು ಪ್ರೀಮಿಯಂ ಅಲ್ಲಿ ಕೊಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ 105 ಡಿವೈಡೆಡ್ ಬೈ 100 ಅಂತ ಹೇಳಿದ್ರೆ ಓಕೆ ಆಮ್ ಐ ಆಡಿಬಲ್ ಕೇಳಿಸ್ತಾ ಇದೆಯಾ ಮಾತಾಡೋದು ಓಕೆ ಫೈನ್ ಥ್ಯಾಂಕ್ ಯು 105 ರುಪೀಸ್ 10% ಅಂತ ಹೇಳಿದ್ರೆ ಯು ವಿಲ್ ಗೆಟ್ ದ ಎಕ್ಸಾಕ್ಟ್ ಅಮೌಂಟ್ 2,10,000 ರುಪೀಸ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಓಕೆ ಬ್ಯಾಂಕ್ ಅಕೌಂಟ್ ಡೆಟ್ ಟು ಡಿಬೆಂಚರ್ ಅಪ್ಲಿಕೇಶನ್ ಅಂಡ್ ಅಲಾಟ್ಮೆಂಟ್ ಅಲ್ಲಿ ಎಷ್ಟು ಹಣವನ್ನ ತಗೊಂಡಿದ್ದಾರೆ 1,10,000 ಅನ್ನ ರಿಸೀವ್ ಮಾಡಿದ್ದಾರೆ ಹೌದಾ ಯಾಕಂತ ಹೇಳಿದ್ರೆ ಇಶ್ಯೂ ಮಾಡಿರೋದು ಪ್ರೀಮಿಯಂ ಅಲ್ಲಿ 5% ಪ್ರೀಮಿಯಂ ಸೊ ಆಸ್ ಐ ಸ್ಪೆಸಿಫೈಡ್ ಇಯರ್ 2 lakh ಇಂಟು 105 ಡಿವೈಡೆಡ್ ಬೈ 100 ಮಾಡಿದ್ರೆ ಯು ವಿಲ್ ಗೆಟ್ ದ ಎಕ್ಸಾಕ್ಟ್ ಅಮೌಂಟ್ ಆರ್ ಯು ಹ್ಯಾವ್ ಒನ್ ಮೋರ್ ಮೆಥಡ್ ಅದನ್ನ ಕೂಡ ಮಾಡಬಹುದು 2 lakh ಮೇಲೆ 5% ಮಾಡಿ ಯು ವಿಲ್ ಗೆಟ್ 10,000 ಯು ಕ್ಯಾನ್ ಆಡ್ ಟು ದ 2 lakh ರುಪೀಸ್ಗೆ ಆಡ್ ಮಾಡಿ ತಗೊಳ್ಬಹುದು ಸೊ ವಾಟ್ ಇಸ್ ದ ಸೆಕೆಂಡ್ ಜರ್ನಲ್ ಎಂಟ್ರಿ ಸೆಕೆಂಡ್ ಏನ್ ಮಾಡಬೇಕು ಫಾರ್ ದ ರೀಪೇಮೆಂಟ್ ಕೂಡ ಏನಾಗಿದೆ ರಿಡೆಂಪ್ಷನ್ ಕೂಡ 5% ಪ್ರೀಮಿಯಂ ಅಲ್ಲಿ ಆಗಿದೆ ನೌ ಫಾರ್ ದಟ್ ವಿ ಹ್ಯಾವ್ ಟು ಪಾಸ್ ದ ಜರ್ನಲ್ ಎಂಟ್ರಿ ಸೊ ವಿ ನೋ ಹೌ ಮಚ್ ಅಮೌಂಟ್ ವಿ ಹ್ಯಾವ್ ರಿಸೀವ್ಡ್ ಡಿಬೆಂಚರ್ ಅಪ್ಲಿಕೇಶನ್ ಅಂಡ್ ಅಲಾಟ್ಮೆಂಟ್ ಸ್ಟೇಜ್ ಅಲ್ಲಿ ಎಷ್ಟು ಹಣವನ್ನು ರಿಸೀವ್ ಮಾಡಿದೆ 1,10,000 ರುಪೀಸ್ ಅನ್ನ ರಿಸೀವ್ ಮಾಡಿದ್ದಾರೆ ಎಸ್ ನೌ ಟು ಡಿಬೆಂಚರ್ ಅಕೌಂಟ್ ಡಿಬೆಂಚರ್ ಅಕೌಂಟ್ಸ್ಗೆ ಆಕ್ಚುಯಲ್ ಪೇಮೆಂಟ್ ಮಾಡ್ಲಿಕ್ಕೆ ಇರೋದು ಎಷ್ಟು 2 lakh ರುಪೀಸ್ ನೌ ವಿ ಹ್ಯಾವ್ ಕಲೆಕ್ಟೆಡ್ 10,000 ಎಕ್ಸ್ಟ್ರಾ ಓವರ್ ಹಿಯರ್ ಏನ್ ಮಾಡಿದ್ದಾರೆ 2 lakh ಇದು ಡಿಬೆಂಚರ್ ಅನ್ನ 2,10,000 ರುಪೀಸ್ಗೆ ರಿಸೀವ್ ಮಾಡಿದ್ದೇವೆ ಅಂತ ಹೇಳಿದ್ರೆ 10,000 ಎಕ್ಸ್ಟ್ರಾ ರಿಸೀವ್ ಮಾಡಿದ ಹಾಗೆ ಆಗಿದೆ ವೆನ್ ಎವರ್ ವಿ ರಿಸೀವ್ ಎಕ್ಸ್ಟ್ರಾ ಅಮೌಂಟ್ ನಾವೇನ್ ಮಾಡ್ತೇವೆ ಅದನ್ನ ಸೆಕ್ಯೂರಿಟೀಸ್ ಏನ್ ಮಾಡ್ತೇವೆ ಸೆಕ್ಯೂರಿಟೀಸ್ ಪ್ರೀಮಿಯಂ ರಿಸರ್ವ್ಗೆ ಟ್ರಾನ್ಸ್ಫರ್ ಮಾಡ್ತೇವೆ ಟು ಸೆಕ್ಯೂರಿಟೀಸ್ ಪ್ರೀಮಿಯಂ ರಿಸರ್ವ್ಸ್ಗೆ ಈ 10,000 ಎಕ್ಸ್ಟ್ರಾ ಏನಿದೆ ಇದನ್ನ ಟ್ರಾನ್ಸ್ಫರ್ ಅನ್ನ ಮಾಡಬೇಕು ನೌ ರಿಡೆಂಪ್ಷನ್ ಯಾವುದ್ರಲ್ಲಿ ಆಗಿದೆ ಹೇಳ್ತಾ ಇದ್ದಾರೆ ಪ್ರೀಮಿಯಂ ಅಲ್ಲಿ ಆಗಿದೆ ದಟ್ ಮೀನ್ಸ್ ಎಕ್ಸ್ಟ್ರಾ 10,000 ರುಪೀಸ್ ಅನ್ನ ಏನ್ ಮಾಡಬೇಕು ನಾವು ಡಿಬೆಂಚರ್ ಹೋಲ್ಡರ್ಸ್ಗೆ ಪೇಮೆಂಟ್ ಅನ್ನ ಮಾಡಬೇಕು ವೆನ್ ಎವರ್ ವಿ ಪೇ ಎಕ್ಸ್ಟ್ರಾ ವಿ ಹ್ಯಾವ್ ಟು ಪಾಸ್ ಟು ಜರ್ನಲ್ ಎಂಟ್ರಿ ಒನ್ ಇಸ್ ಆನ್ ದ ಡೆಬಿಟ್ ಸೈಡ್ ಒನ್ ಇಸ್ ಆನ್ ದ ಕ್ರೆಡಿಟ್ ಸೈಡ್ ವಾಟ್ ಇಸ್ ದ ಜರ್ನಲ್ ಎಂಟ್ರಿ ಟು ಪ್ರೀಮಿಯಂ ಆನ್ ರಿಡೆಂಪ್ಷನ್ ಆಫ್ ಡಿಬೆಂಚರ್ ಇದು ಎಕ್ಸ್ಟ್ರಾ ಪೇಮೆಂಟ್ ಗೆ ಪ್ರೀಮಿಯಂ ಅನ್ನ ಪೇಮೆಂಟ್ ಮಾಡ್ಲಿಕ್ಕೆ ಎಷ್ಟು ಹೇಳ್ತಾ ಇದ್ದಾರೆ ಅಗೇನ್ 5% ಪ್ರೀಮಿಯಂ ಅಂತ ಹೇಳ್ತಾ ಇದ್ದಾರೆ 2 lakh ಮೇಲೆ 5% ಕನ್ಸಿಡರ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಯು ವಿಲ್ ಗೆಟ್ 10,000 ರುಪೀಸ್ ಸಿನ್ಸ್ ವಿ ಆರ್ ಪೇಯಿಂಗ್ ದ ಪ್ರೀಮಿಯಂ ದರ್ ಇಸ್ ಅ ಲಾಸ್ ಟು ದ ಕಂಪನಿ ಸೇಯಿಂಗ್ ದಟ್ ಲಾಸ್ ಆನ್ ಇಶ್ಯೂ ಆಫ್ ಡಿಬೆಂಚರ್ ಅಕೌಂಟ್ ಅನ್ನ ಪೋಸ್ಟ್ ಮಾಡಬೇಕು ಎಷ್ಟು ಹಣ ಆಗುತ್ತೆ ಎಷ್ಟು ಲಾಸ್ ಆಗಿದೆ ಕಂಪನಿಗೆ ಓನ್ಲಿ 10,000 ಇಸ್ ಅ ಲಾಸ್ ವೈ ನಾಟ್ 20,000 ಓನ್ಲಿ 10,000 ಯಾಕೆ ಅಂದ್ರೆ ಒಂದು 10,000 ಅನ್ನ ನಾವು ಆಲ್ರೆಡಿ ಫಸ್ಟ್ ಸ್ಟೇಜ್ ಅಲ್ಲಿ ರಿಸೀವ್ ಮಾಡಿದ್ದೇವೆ ಅದಕ್ಕೆ ಈಗ ಲಾಸ್ ಆಗಿದ್ದು ಯಾವುದು ಪ್ರೀಮಿಯಂ ಅಲ್ಲಿ ನಾವು ಏನು ಪೇಮೆಂಟ್ ಅನ್ನ ಮಾಡಿದ್ದೇವಲ್ಲ ಅದರದ್ದು ಮಾತ್ರ ಲಾಸ್ ಆಗ್ತಾ ಇದೆ ಬೇರೆ ಏನು ಲಾಸ್ ಆಗೋದಿಲ್ಲ ದಟ್ ಇಸ್ ವೈ 2 ಎಕ್ಸ್ಟ್ರಾ ಜರ್ನಲ್ ಎಂಟ್ರೀಸ್ ಅನ್ನ ನಾವು ಪಾಸ್ ಮಾಡ್ತಾ ಇದ್ದೇವೆ ಎಸ್ ಎನಿ ಡೌಟ್ಸ್ Somebody is asking something. Doubt ide na? Artha aita last condition. Any doubt students? Yake illi only 10,000 loss agide? Because 10,000 enide adana naavu
ಪ್ರೀಮಿಯಂ ಅಲ್ಲಿ ಆಲ್ರೆಡಿ ರಿಸೀವ್ ಮಾಡಿದ್ದೇವೆ. 2 lakh ರಿಸೀವ್ ಮಾಡಬೇಕಿತ್ತು, ನಾವು 2 lakh 10,000 ಅನ್ನ ರಿಸೀವ್ ಮಾಡಿದ್ವಿ. ಸೊ ವಾಟ್ ಎವರ್ ಎಕ್ಸ್ಟ್ರಾ 10,000 ಇತ್ತು ಅದನ್ನ ನಾವು ಸೆಕ್ಯೂರಿಟೀಸ್ ಪ್ರೀಮಿಯಂ ಗೆ ಟ್ರಾನ್ಸ್ಫರ್ ಮಾಡಿದ್ವಿ. ಅಗೇನ್ ದ ಕಂಪನಿ ಹ್ಯಾಸ್ ಟು ಗಿವ್ ದ ಪ್ರೀಮಿಯಂ ಟು ದ ಡಿಬೆಂಚರ್ ಹೋಲ್ಡರ್ಸ್. ಸೊ ಆ ಪ್ರೀಮಿಯಂ ಅನ್ನ ಕೊಟ್ಟರೆ ನಮಗೆ ಕಂಪನಿಗೆ 10,000 rupees ಲಾಸ್ ಆಗ್ತದೆ. ದಟ್ ವಿ ಹ್ಯಾವ್ ಸ್ಪೆಸಿಫೈಡ್ ಓವರ್ ಹಿಯರ್. ಹೋಪ್ ಯು ಪೀಪಲ್ ಆರ್ ಕ್ಲಿಯರ್ ವಿತ್ ದಿಸ್ ಕಾನ್ಸೆಪ್ಟ್. ಸೊ ಫೋರ್ತ್ ಜರ್ನಲ್ ಎಂಟ್ರಿ ನೋಡಿ, ಬ್ಯಾಂಕ್ ಅಕೌಂಟ್ ಡೇಟ್ ಟು 10% ಡಿಬೆಂಚರ್ ಅಪ್ಲಿಕೇಶನ್ ಪ್ರೀಮಿಯಂ ಅಲ್ಲಿ ಕೊಟ್ಟಿರೋದ್ರಿಂದ 2,10,000 ರಿಸೀವ್ ಆಗಿದೆ. ಸೊ ಅದನ್ನ ಇಲ್ಲಿ ಸ್ಪೆಸಿಫೈ ಮಾಡಿದ್ದೇವೆ ನಾವು. ಸೊ ಡಿಬೆಂಚರ್ ಹೋಲ್ಡರ್ಸ್ ಗೆ ನಮಗೆ ಪೇಮೆಂಟ್ ಮಾಡ್ಲಿಕ್ಕೆ ಇರೋದು 2 lakh. ವಾಟ್ ಎವರ್ ಎಕ್ಸ್ಟ್ರಾ 10,000 ಕಲೆಕ್ಟ್ ಮಾಡಿದ್ದೇವೆ ಅದನ್ನ ಸೆಕ್ಯೂರಿಟೀಸ್ ಪ್ರೀಮಿಯಂ ಗೆ ಟ್ರಾನ್ಸ್ಫರ್ ಮಾಡಿದೆ. ಸೊ ಈಗ ಏನಾಗಿದೆ, ವಾಪಸ್ ನಾವು ಪ್ರೀಮಿಯಂ ಅಲ್ಲಿ ಕೊಡ್ತೇವೆ ಅಂತ ಹೇಳೋದ್ರಿಂದ ನಾವು ಇನ್ನೊಂದು ಜರ್ನಲ್ ಎಂಟ್ರಿಯನ್ನ ಪಾಸ್ ಮಾಡಬೇಕು. ದಟ್ ಇಸ್ ಫಾರ್ ದ ಪ್ರೀಮಿಯಂ 10,000. ಸೊ ಪ್ರೀಮಿಯಂ ಕೊಡೋದ್ರಿಂದ ನಮಗೆ ಏನಾಗುತ್ತೆ, ಲಾಸ್ ಆನ್ ಇಶ್ಯೂ ಆಫ್ ಡಿಬೆಂಚರ್ಸ್ ಆಗ್ತದೆ. ದಿಸ್ ಇಸ್ ಅಬೌಟ್ ದ ಫೋರ್ತ್ ಕಂಡೀಷನ್. ಸೊ ಇಫ್ ಯು ಹ್ಯಾವ್ ಎನಿ ಡೌಟ್ಸ್ ಯು ಕ್ಯಾನ್ ಆಸ್ಕ್ ಮೀ ವೆರಿ ಕ್ವಿಕ್ಲಿ, ಬಿಕಾಸ್ ಐ ಆಮ್ ಔಟ್ ಆಫ್ ಟೈಮ್ ನೌ. 40 minutes ಕಂಪ್ಲೀಟ್ ಆಗಿದೆ. ಏನಾದರೂ ಡೌಟ್ಸ್ ಇದ್ರೆ ಕ್ವಿಕ್ ಆಗಿ ಕೇಳಿ. ಎನಿ ಡೌಟ್ಸ್ ಇನ್ನೊಮ್ಮೆ ಹೇಳ್ಬೇಕಾ? ಏನಾದ್ರೂ ಡೌಟ್ಸ್ ಇದೆನಾ? ನೋ ಡೌಟ್ಸ್. ಓಕೆ ಫೈನ್. ಹೋಪ್ ಯು ಪೀಪಲ್ ಆರ್ ಕ್ಲಿಯರ್ ವಿತ್ ದಿಸ್. ಐ ವಿಲ್ ಸೆಂಡ್ ಇಲ್ಲಸ್ಟ್ರೇಷನ್ ಇನ್ ದ ವಾಟ್ಸ್ಆಪ್ ಗ್ರೂಪ್. ಕೈಂಡ್ಲಿ ಡೂ ದಟ್, ಟ್ರೈ ಮಾಡಿ ಮಾಡ್ಲಿಕ್ಕೆ, ಅಥವಾ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಕಂಟಿನ್ಯೂ ಮಾಡುವ. Okay, thank you students. Okay, somebody is asking question. Okay, thank you Suhas.